ಮಾಡ್ತೇವೆ ಈಗ ಪುನರ್ವಿಚಾರ ಮಾಡಿದರೆ ಮಾಡ್ಸನ್ ಬಿಡು, ಪುನರ್ವಿಚಾರ ಮಾಡ್ಸೋಣ. ನೋಡಿ, ಸತ್ತವರಿಗೂ ಹೋದ್ರೆ ಅದು ವಿಚಾರಣೆ ಮಾಡ್ಬೇಕಲ್ಲ, ವಾಪಸ್ ತಗೋಬಹುದು. ಅವ್ರ ಮನೆಯಲ್ಲಿ ಮತ್ತೆ ಯಾರಿದ್ದಾರೆ ಅವ್ರು ಬಿಟ್ರೆ ಅವ್ರಿಗೆ ಕೊಡಬಹುದು. ನೋಡೋದ ಸಂಬಂಧಪಟ್ಟ ಮಂತ್ರಿ ಅವರು ಹೇಳ್ತಾರೆ. ಎಲ್ಲಿ ಮಿಲಿಟರಿ ಲೀಡ್ ಆಗಿದೆ ಪವರ್ ಶೇರಿಂಗ್ ವಿಚಾರ ಬಗ್ಗೆ ಪ್ಲೀಸ್ ಪವರ್ ಶೇರಿಂಗ್ ಬಗ್ಗೆ ಅಲ್ಲ ಯಾಕಂದ್ರೆ ಡೆಫಿನೆಟ್ಲಿ ದೇರ್ ಇಸ್ ಎ ಕ್ಲಾರಿಟಿ. ಸಿಎಂ ವಿಲ್ ಅವರೇ ಇರ್ತಾರೆ, ಏನು ಸಮಸ್ಯೆ ಇಲ್ಲ. ನಮಗಂತೂ ಗೊತ್ತಿಲ್ಲ. ನೋಡಿ, ಸ್ಪಷ್ಟವಾಗಿ ಹೇಳ್ಬಿಡ್ತೇನೆ, 2.5 ವರ್ಷ ಅನ್ನೋದು ನಮ್ಮ ಯಾವ ಶಾಸಕರಿಗೂ ಗೊತ್ತಿಲ್ಲ. ಅವ್ರೇನ್ ಹೇಳಿದ್ದಾರೆ, ಪಾರ್ಟಿ ಹೈಕಮಾಂಡ್ ವಿಲ್ ಡಿಸೈಡ್ ಅಬೌಟ್ ದ್ಯಾಟ್ ಅಂತ ಮುಖ್ಯಮಂತ್ರಿಗಳು ಮೊದಲಿಂದ ಹೇಳ್ತಾ ಬಂದಿದ್ದಾರೆ. ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಮಾಡ್ತೇವೆ ಈಗ ಮಾಡ್ಸನ್ ಬಿಡು, ಪುನರ್ವಿಚಾರ ಮಾಡ್ಸೋಣ. ನೋಡಿ, ಸತ್ತವರಿಗೂ ಹೋದ್ರೆ ಅದು ವಿಚಾರಣೆ ಮಾಡ್ಬೇಕಲ್ಲ, ವಾಪಸ್ ತಗೋಬಹುದು. ಅವ್ರ ಮನೆಯಲ್ಲಿ ಮತ್ತೆ ಯಾರಿದ್ದಾರೆ ಅವ್ರು ಬಿಟ್ರೆ ಅವ್ರಿಗೆ ಕೊಡಬಹುದು. ನೋಡೋದ ಸಂಬಂಧಪಟ್ಟ ಮಂತ್ರಿ ಅವರು ಹೇಳ್ತಾರೆ. ಎಲ್ಲಿ ಮಿಲಿಟರಿ ಲೀಡ್ ಆಗಿದೆ ಪವರ್ ಶೇರಿಂಗ್ ವಿಚಾರ ಬಗ್ಗೆ ಪ್ಲೀಸ್ ಪವರ್ ಶೇರಿಂಗ್ ಬಗ್ಗೆ ಅಲ್ಲ ಯಾಕಂದ್ರೆ ಡೆಫಿನೆಟ್ಲಿ ದೇರ್ ಇಸ್ ಎ ಕ್ಲಾರಿಟಿ. ಸಿಎಂ ವಿಲ್ ಅವರೇ ಇರ್ತಾರೆ, ಏನು ಸಮಸ್ಯೆ ಇಲ್ಲ. ನಮಗಂತೂ ಗೊತ್ತಿಲ್ಲ. ನೋಡಿ, ಸ್ಪಷ್ಟವಾಗಿ ಹೇಳ್ಬಿಡ್ತೇನೆ, 2.5 ವರ್ಷ ಅನ್ನೋದು ನಮ್ಮ ಯಾವ ಶಾಸಕರಿಗೂ ಗೊತ್ತಿಲ್ಲ. ಅವ್ರೇನ್ ಹೇಳಿದ್ದಾರೆ, ಪಾರ್ಟಿ ಹೈಕಮಾಂಡ್ ವಿಲ್ ಡಿಸೈಡ್ ಅಬೌಟ್ ದ್ಯಾಟ್ ಅಂತ ಮುಖ್ಯಮಂತ್ರಿಗಳು ಮೊದಲಿಂದ ಹೇಳ್ತಾ ಬಂದಿದ್ದಾರೆ. ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಮಾಡ್ತೇವೆ ಈಗ ಮಾಡ್ಸನ್ ಬಿಡು, ಪುನರ್ವಿಚಾರ ಮಾಡ್ಸೋಣ. ನೋಡಿ, ಸತ್ತವರಿಗೂ ಹೋದ್ರೆ ಅದು ವಿಚಾರಣೆ ಮಾಡ್ಬೇಕಲ್ಲ, ವಾಪಸ್ ತಗೋಬಹುದು. ಅವ್ರ ಮನೆಯಲ್ಲಿ ಮತ್ತೆ ಯಾರಿದ್ದಾರೆ ಅವ್ರು ಬಿಟ್ರೆ ಅವ್ರಿಗೆ ಕೊಡಬಹುದು. ನೋಡೋದ ಸಂಬಂಧಪಟ್ಟ ಮಂತ್ರಿ ಅವರು ಹೇಳ್ತಾರೆ. ಎಲ್ಲಿ ಮಿಲಿಟರಿ ಲೀಡ್ ಆಗಿದೆ ಪವರ್ ಶೇರಿಂಗ್ ವಿಚಾರ ಬಗ್ಗೆ ಪ್ಲೀಸ್ ಪವರ್ ಶೇರಿಂಗ್ ಬಗ್ಗೆ ಅಲ್ಲ ಯಾಕಂದ್ರೆ ಡೆಫಿನೆಟ್ಲಿ ದೇರ್ ಇಸ್ ಎ ಕ್ಲಾರಿಟಿ. ಸಿಎಂ ವಿಲ್ ಅವರೇ ಇರ್ತಾರೆ, ಏನು ಸಮಸ್ಯೆ ಇಲ್ಲ. ನಮಗಂತೂ ಗೊತ್ತಿಲ್ಲ. ನೋಡಿ, ಸ್ಪಷ್ಟವಾಗಿ ಹೇಳ್ಬಿಡ್ತೇನೆ, 2.5 ವರ್ಷ ಅನ್ನೋದು ನಮ್ಮ ಯಾವ ಶಾಸಕರಿಗೂ ಗೊತ್ತಿಲ್ಲ. ಅವ್ರೇನ್ ಹೇಳಿದ್ದಾರೆ, ಪಾರ್ಟಿ ಹೈಕಮಾಂಡ್ ವಿಲ್ ಡಿಸೈಡ್ ಅಬೌಟ್ ದ್ಯಾಟ್ ಅಂತ ಮುಖ್ಯಮಂತ್ರಿಗಳು ಮೊದಲಿಂದ ಹೇಳ್ತಾ ಬಂದಿದ್ದಾರೆ. ಪಕ್ಷದ ವರಿಷ್ಠರು ತೀರ್ಮಾನ ಮಾಡ್ತಾರೆ. ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರೋ News18 ಕನ್ನಡ ಈಗ ಆಪ್ನಲ್ಲೂ ಲಭ್ಯ ಇದೆ. ದಯವಿಟ್ಟು ಇಲ್ಲಿರೋ QR ಕೋಡ್ ಅನ್ನ ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.